ಬಂದ ಸಿಡಿಗುಳ್ಳು ಬಂದ ಬಿಟ್ಟು ಚಿಳ್ಳು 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 ಮೋಸದ ಬಾಣಕ್ಕೆ ನೀನು ಸಜಾಗುತ್ತದೆ ತಿಳಿದುಕೊಂಡರೆ ಕೈ ತಪ್ಪಿ ಆ ರಣವಿಕ್ರಮ ಕೈದಿಯಾಗಿ ಬೇಟ ಅಂದಮೇಲೆ ನಾನೇ ಈ ರೈತನ ರಾಜ್ಯಕ್ಕೆ ಮಹಾರಾಜ. ಲೇ ಗಜ, ನಿನ್ನ ಮನೆಯಿಂದ ಬಾನೆತ್ತರಿಗೆ ಹಾರುವ ಬಣ್ಣದ ಹಕ್ಕಿಗಳೇ ಕೊಕ್ಕೆ ತಿನ್ನುವ ಕಾಳಿನಾಸೆ ತೋರಿಸಿ ಕೊಕ್ಕೆ ತಿನ್ನುವ ಹಕ್ಕಿಗೆ ನನ್ನ ಕಾಮದ ಬಲೆ ಬೀಸಿ ಅದರ ರೆಕ್ಕೆಯನ್ನು ಕತ್ತರಿಸಿ ನನ್ನ ಪ್ರೇಮದ ಪಂಜರಲ್ಲಿ ಇಟ್ಟುಕೊಳ್ಳಿದರೆ ನನ್ನ ಹೆಸರು ನರಹಂತಕ ನಂಜೇಗೌಡನಲ್ಲ. ಕಳಿತ್ರು ನನ್ ಕಿಮ್ಮತ್ತ ಊರಿ ಕಲ್ದೈತ್ರು ಅವನ ಕೆರಿ ದಂಡ್ಯಾಗ ಹಸುರುಲ್ ತಿಂತಂತೇಳಿ ಮಳತನಕ್ ಬೇತ್ ಹುಡುಗರ ಜೊತೆ ಆಡ್ಕೊಂತ ಕೈ ಬಿಟ್ರ ಕೈಯಾಗಿಂದ ಪಾಸ್ ಆಗೋದಿತ್ರಿ ಅಂತೀನಿ. ಎಲ್ಲಿ ಹೋಗಿತ್ತನ್ನೋದಾಗ ಗೊತ್ತಾಗಿಲ್ರಿ. ಈ ಸಂಬಂಧ ಕಬ್ಬರಿಗೆ ಬೇಗೆ ಮನ್ಯಾಗಾಳು ಅರಮಸಾಗರ ಹುಡುಕ್ಯಾಡಿ ಕೂಲ್ಗೇರಿ ಬಂಡ್ರಿಗಳು ಬಂದ ಅಲ್ಲಿ ಹುಡುಕ್ಯಾಡಿ ಮಿಕ್ಕಿದಕ್ ನಮ್ಮ ಊರಾಗ ಎಲ್ಲೆಲ್ಲಿ ಹರಿಯದ ಮನಕ್ಕದವು, ಎಲ್ಲೆಲ್ಲಿ ಹರಿಯದ ಪಡ್ಡಿಗಳದವು, ಎಲ್ಲಾ ಕಡೆ ಸಂಧ್ಯಾಗ ಮಂದ್ಯಾಗ ಹುಡುಕ್ಯಾಡಿ ಮಿಕ್ಕಿದ್ರಪ್ಪ. ಎಲ್ಲಿ ಹೋಗಿತ್ತು ಅನ್ನೋದ ತಿಳಿದ್ರಿ ಅಂತೀನಿ.
ಶಿವಂತೇವ್ರ ದಾರ್ಯಾಗ ನಿಂತ್ಕೊಂಡು ಕೈಯ ಬಡಿಗೆ ಹಿಡ್ಕೊಂಡು ಏನು ಹೋತು ಏನು ಕಳೀತು ಅಂತೇಳಿ ದಾರ್ಯಾಗ ನಿಂತಿರಲ್ರಿ ಶಿವಂತೇವ್ರ. ಕನಸ್ ಗಿನಸ್ ಕಾಣಕತ್ತಿಲ್ರಿ, ನನ್ನ ಆಕಳ ಕೂಡ ಬೆದರೈತಿ, ಅದಕ್ಕ ಹುಡುಗಾಕ್ ಹೊಂಟಿನಿ. ನೀವೇ ಹಿಡ್ಕೊಂಡ್ ಬಂದಿರಿ ಬಡಗಿನ ಕೈಯಾಗ. ನಾನು ಅದಕ್ಕ ಬಂದಿನ ಬಾರ ಹುಡುಗಿ, ನಂದು ಕಿಮ್ಮತ್ತ ಕೆಲವ್ರ ಕದಿತ್ತ ಅಂದಂಗ ಮತ್ತ ನಿನ್ನ ಆಕಳ ಬೆದಿಗ್ ಬಂದ್ ಮತ್ ಬೆದಿರ್ತೇನ ಮತ್ತ. ಹ್ಞೂ ಹುಡುಗ, ನನ್ನ ಆಕಳ ಬಾಳ ಬೆದ್ರ ಬಿಟ್ಟತ್. ಅದಕ್ಕೆ ಚಿಂತೆ ಮಾಡ್ತೀನಿ. ನಾನು ಊರಿ ಐತಲ್ಲ ಅಟ್ಟು ಸುರ ಐತಿ ಅದೇನು ಹೋರಿ. ನಾನು ಊರಿ ಸೂರ್ತನ ನೀ ನೋಡ್ಬೇಕಂದ್ರ ನೀ ಪಕ್ಕ ಕೆಂಪು ಸೀರೆ ಹುಟ್ಕೊಂಡ್ ಬಂದ್ಯಪ್ಪ ಅಂದ್ರೆ ಗೊತ್ತಾಕತ್ತಲ್ಲ. ನಾ ಉಟ್ಕೊಂಡ್ ಬಂದ್ರೆ ಕೆಂಪು ಸೀರೆ ಏನ ಮಾಡ್ತೈತಿ ನೀನು ಹೋರಿ. ನಾನು ಊರಿ ಸುದ್ದಿ ಏನ್ ಕೇಳ್ತಿ ಅಪ್ಪೋರಿ ಇಲ್ಲರ ಕೊಂಬ ಕೆಬ್ಬಿಸಿ ಎಬ್ಬಿಸಿ ಎಬ್ಬಿಸಿ ಹೊರದ್ರೆ ಐತಲ್ಲ ನಿಂದ ಒಳಗಿಂದ ಚಾಟ್ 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 ಅಂತೇಳಿ ಹರಿದು ಕೊಟ್ಟ ಗಾಗ್ರಿ ನಾಳೆ ಒಗರಿಗೆ ಬದತ್ಬಿರ ನೀನು ಹೋರಿ. ಒಗರಿಗೆ ಬರೋದು ಅಷ್ಟೇ ಅಲ್ಲ, ನೀ ಸ್ವಲ್ಪ ಲೂಸ್ ಬಿಟ್ಟೆ ಅಂದ್ರ ನಿನ್ ಜೊತೆ ಬೆಳತನ ಫುಲ್ ಸರ್ಕಸ್. ಏ ಹುಡುಗ, ಏನ್ ಅನ್ನಕತ್ತಿದ್ದಿ ನೀನು ಹೋರಿ ಜೊತೆ ನನ್ನ ಆಕಳ ಸೇರಿದ್ರೆ ಏನು ಮಾಡ್ತೈತ ಅಂತ ತಿಳ್ಕೊಂಡಿ. ಏನ್ ಮಾಡ್ತೈತೆ ಹುಡುಗಿ ನೋಡ, ಮೂಗ್ ಪ್ರಾಣಿಗಳಿಗೆ ಅಷ್ಟೊಂದು ಬುದ್ಧಿ ಐತೆ ಅಂದ ಮ್ಯಾಗ ಮತ್ತೆ ನಮ್ಮ ಮನುಷ್ಯರಿಗೆ ಎಷ್ಟು ಬುದ್ಧಿ ಇರಲಕ್ಕಂತಿ ನಾನು. ಏನದ ನಿನ್ನ ಮಾತಿನ ಅರ್ಥ? ಮಾತ ಅರ್ಥ ಐತೆ ಹುಡುಗಿ, ನೀವ್ಯಾರ್ಥ ತಿಳ್ಕೊಬೇಡ. ಹೆಂಗಪ್ಪ ಅಂದ್ರ ಈಗ ನಿನ್ನ ಆಕಳ ಬೆದಿಗ್ ಬಂದಿದ್ ಬೆದರಿದ್ದು ನೋಡಿ ನಾನು ಓರಿ ನಿನ್ನ ಆಕಳ ಬೆನ್ನ ತನಗ ಇದ್ದಂತೀನಿ. ಅಲ್ಲೇ ಹುಡುಗ, ನಿನ್ ಹೋರಿ ನನ್ನ ಆಕಳ ಜೊತೆ ಸೇರಿದ್ರೆ ಏನೇನು ಮಾಡಕತ್ತೈತಿ? ಏನಾಕೈತಿ? ಪ್ರೆಗ್ನೆಂಟ್ ಆಕೈತಿ. ಆಮೇಲೆ ಅದಕ್ಕೆ ಯಾಕೆ ನೀ ಚಿಂತೆ ಮಾಡ್ತೀವಿ ಹುಡುಗಿ? ಮತ್ತ ನಾನು ಓರಿ ಹಂಗ ನಿನ್ನ ಆಕಳ ಲವ್ ಮಾಡಕತ್ತೈತಿ ಅಂದ ಮ್ಯಾಗ ಮತ್ತ ನೀನ ನಾನು ಸೇರಿ ಲವ್ ಮಾಡಿದ್ರಿ ಹೆಂಗಂತೀನಿ? ನಾನೇನ್ ಲವ್ ಮಾಡ್ತಿಲ್ಲ, ಏನ್ ಮುಡ್ದಾರ ಗಟ್ಟೆಲ್ಲ ಹುಡ್ದಾರ ಮೊದಲ ಆಕಳ ಹುಡಿ ಕೊಡ್ಬರ್ಲಿ ಜೋಕಮಾರ. ಏ ಹುಡುಗಿ ತಡ್ಕೋ, ನಾನು ಓರಿ ನೀ ಹುಡುಕ್ಬೇಡ. ನಾನು ಊರಿನ ಕರ್ದ್ರ ಬರ್ತೈತಿ, ನಿನ್ನ ಆಕಳ ನೀ ಕರಿಯಲ್ಲ. ರಾಣಿ ಬಾ ಬಾ ರಾಜಾ ಬಾ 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 ಬಂತು ಬಂತು. ನಾನು ಪಿಂಡ್ರಿ ಮ್ಯಾಗ ಸಂಜೆ ಅದನಲ್ರಿ, ನಾನ್ ಊರಿನ ಕರೆದ್ರ ಆದಿ ಮನಿ ಬಾಚಿ ಅಂದ ಮ್ಯಾಗ ಸೆಟ್ ಒದ್ರಿಕೊಂತ ಲಾಭ ಹುಡ್ಕೊಂತ ಬಂದವ್ ನೋಡ್ರಿ. ಅವನವನು ಬಾರಪ್ಪ ಮಗನ ಸಂಜೆ ಬಾ. ಹುಷಾರ್ ಅಂತವನ ಯಾಕೆ ಕರ್ಕೊಂತಿಲ್ಲ? ಚಂದ ಮಾತು ಹೇಳಿ ಈ ಹುಡುಗಿ ಸೀಜ್ ಮಾಡಿ ಬೆಳಕರ್ಲೆ ಎಲ್ಲ ಕಲಸ್ ಮಾಡೋದು. ನಾನು ದಾರಿ ಹಿಡ್ದು ಹೊಂಟಿದ್ನೆ, ನೀನ ನನ್ ಮತ್ತೆ ಕೂಗಿ ಕರ್ದಂಗತ್ತ. ಅದಕ್ಕೆ ನೋಡ್ರಿಗತ್ತೆ ಹೊದರ್ಕೊಂತ ಬಂದ್ ನೋಡಿ ಮಗನ ಮಂಜ. ಮಾತಾಡಂಗ ಆಗೈತಿ ಬರ್ರು ಸಂಜು. ನನ್ನ ಆಕಳ ಬಿಡ ಬೆದ್ರತ್ತಿ ಒಂದು ಹೋರಿ ಅಂತ ಎಲ್ಲ ಅದ ಮತ್ತೆ ನಿಂತಿದ್ವಿ ಇಬ್ರು. ಏನ್ ಸೇವಂತಿ ಬೆದಿ ಬಂದತ್ತ? ಬೆದಿಗ್ ಎಲ್ಲಿ ನೀವು? ಹೌದು ಸಂಜೆ ಈಕಿದ ಆಕಳ ಕದೈತಿ, ನಂದು ಓರಿ ಕದೈತ್ಲಿ ಅಪ್ಪ. ಅಲ್ಲ ಸೇವಂತಿ, ನಿನ್ನ ಆಕಳ ಹುಡುಕ್ ಕೊಡ್ಬೇಕಂದ್ರ ನಿನ್ ಟ್ಯಾನ್ ಒಂದು ರಿಕ್ವೆಸ್ಟ್ ಐತಿ. ನನಗೆ ನೀ ಏನಾರ ಹಂಗಂದೆ ಅಂದ್ರ ನಿನ್ನ ಆಕಳ ಸಟ್ಟನೆ ಪಟ್ಟ ಹುಡುಕ್ ಕೊಡ್ತೀನಿ. ನನ್ನ ಆಗ ಹುಡಿ ಕೊಡು ಯಪ್ಪ, ನನ್ನ ಆಗ ಹುಡಿ ಕೊಡು. ರಿಕ್ವೆಸ್ಟ್ ಐತಿಲ್ಲ, ನಾ ಹೇಳ್ದಂಗ ಅಂತೇನು ಮತ್ತೆ ಏನು ಸಂಜು ಮಾಮ ಅಂತೇನೊಮ್ಮೆ ಅಂದ್ರ ನಮ್ಮ ಗೌಡ ಕಬ್ಬಿನ ಹಾಕೊಂಡ್ ಬಿಡಿಸಿ ಮತ್ತೆ ಗಾರ್ಜಿ ಕಟ್ಟಿಗೆ ಕಟ್ತೀನಿ. ಇಲ್ಲ ಅಂದ್ರ ಸೀದಾ ತೊಣಸೈದು ಅಮೌಂಟ್ ಕೈ ಕೊಟ್ಟು ಗಡಿ ಕದಿ ಬಿಡ್ತೀನಿ. ನಾನು ಏನ್ ಲವ್ ಮಾಡ್ತೀನಿ, ನನ್ನ ಆಗ ಹುಡಿ ಕೊಡು ಫಸ್ಟ್. ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ಸೇವಂತಿ. ಈ ಪಿಂಡ್ರಿ ಮಗ ಸಂಜೆ ಯಾವಾಗ ನಿನ್ನ ಆಕಳ ಹುಡಿ ಕೊಡ್ತಾನ ಗೊತ್ತಿ ಬಾ. ಅಲ್ಲೇ ಎಲ್ಲರ ಕೂನ ಗಂಜಾಳ ಕಾಂತನ ಕಬ್ಬಿನ ಪಡ್ದಾಗ ಆತ ಎಲ್ಲ ಪಲ್ಯದ್ರ ಕಬ್ಬಿನ ಪಡ್ದಾಗ ಮಾಮ ಅನ್ನೋ ನಾ ಹಾಕ ಬಿಡಂಗಿಲ್ಲ. ಸಂಜು ಮಾಮ ಅಂತಂದ್ರೆ ಸದ್ಯ ಚಿಟ್ಟಿಗೆ ಹೊಡ್ರಾಗ ಬಿಡಿಸ್ತೀನಿ.
ಸಂಜು ಕಾಕ ನನ್ನ ಆಕಳ ಏ ನೀ ಕಾಕ ಅಂದ್ರೆ ನಮ್ಮ ಕಾರ್ಯಪ್ಪ ಹೇಳ್ತೀನಿ ಸ್ವಚ್ಛ ಬಿಡ್ಬೇಡ ಅಂತ ಹೇಳ್ತಾನೆ ನೀನ್ ಏನಂದ್ರ ಬಿಡಿಸ್ಕೊಡ್ತೀಯ ದಯವಿಟ್ಟು ಯಾರು ಕಲ್ಲೋಗಿ ಬರ್ರಪ್ಪ ಈಗ ಸ್ವಲ್ಪ ಹುರುಪ್ ಎದ್ದತಿ ಸಂಜು ಮಾಮ ಏ ಸುಮ್ರ ಸಂಜು ಮಾಮ ಅಂದಪ್ಪ ಯಪ್ಪ ಮಾಮ ಚಾನ್ಸ್ ಬಿತ್ತು ಮನುಷ್ಯ ಮತ್ತೆ ಏನಂತಿಲ್ಲ ಏ ಓ ನಾ ಏನಾಡ್ಬೇಕ್ಲಿ ಹ್ಞೂ ರೆಡಿನ ಹಂಗಲ್ಲದು ನನ್ನ ಮಗನ ಈ ಹುಡುಗಿ ಸಂಗ್ ಬಿಡ್ತೀನೋ ನಾನು ಓರಿ ಬಿಡಿಸ್ಕೊಡ್ತೀನಿ ಮಾಮ ಇವ್ರಿಗೆ ಸಂಗ ನಾ ಬಿಡುಗಲ್ಲ ಮಗನ ಯಾಡ್ ಅರ್ಥದ ಯಾಡ್ ಅರ್ಥದ ಮಾಮದ ಏನು ಆ ಅರ್ಥನ ಹೇಳ್ತೀನಿ ಈಗ ಈ ಆಕಳ ಬಿಡಿಸ್ಕೊಡ್ತೀನಿ ಎಪ್ಪು ಶೆಟ್ಟಿ ಎಲ್ಲಿದ್ದು ಹೊರಗೆ ಬಾರಪ್ಪ ಮಗನ ಮಕ್ಕೊಂಡಿರ್ಬೇಕು ಒಂದಕ್ಕೆ ಮುಕ್ಕಾಲಿ ಅವ್ನು ಮುಕ್ಕೊಂಡ್ರ ಮಾಸ್ತರ ಮಾಸ್ತರ ಬರ್ಲವ ಯಬಸ್ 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 ಇಲ್ಲದ ಗಾಡಿ ಹೊಂಡಂಗ
ಹಜ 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 ಏನು ಗಂಡು ಬಿದ್ದೈತ್ರಿ ನಮ್ ಚಿತ್ತರಿಗೆ ಸಾಮಾಮನ್ ನಾಯಿ ಅಂತೀವಿ ಹಜ ಹಜ ಬಿದ್ದೈತ್ರಿ ಅವನು ಕರ್ಬಡಿ ಗೌರಮ್ಮನ್ ನಾಯಿ ಅಂತೀನಿ ಅದ್ರಾಗ ನಾ ಹೋದ್ ಗುಡ್ಲೆ ಸಾಕ್ರಿ ಏ ತುಟ್ಟಿ ಸಂಬಂಧ ಎಲ್ಲಿಗಾರ ಬಡದಿ ಮೆಲಕ ಬಡಿ ಹೋಗ್ ಮರಿ ಕಿಸ್ಕೊಂಡು ಮಂಗೆ ನಂಗ ನಿಂತು ಬಿಡ್ದವ್ರಿ ಏನು ಜೇಲ್ ಕರ್ತ ಇವು ಹೆಣ್ಣಾಯಿಗೆ ಹುಟ್ಟಿರ್ಬೇಕ್ರಿ ಅಂತೀನಿ ಹೆಣ್ಣಾಯಿಗೆ ಹುಟ್ಟಿರ್ಬೇಕು ಅದ್ರಾಗ ಇವನು ಕರ್ಬಡಿ ಬಡ ಬಡ ಹೇಳು ಅದಾನಲ್ಲ ರೀ ಈ ಮಗ ಬರೀ ಹೆಣ್ಣಾಯಿಗೆ ಹುಟ್ಟಿದ ಮಗನೇ ಇವನು ದಾಳಿ ಹೊಡಿಲಿ ಅಬ್ಬ ಯವ್ವ ಏನ ಮನಿ ನಿಂತಾರ್ರಿ ಅಂತೀನಿ ಅತ್ತ ನೋಡಿದ್ರೆ ರಾಮ ಇತ್ತ ನೋಡಿದ್ರೆ ಲಕ್ಷ್ಮಣ ನಡ್ಬರ್ಕ್ ನಿಂತಾಕಿ ಸೀತೆನ ಕಾಣತ್ರಿ ಸೀತೆನ ಕಾಣತ್ತ ಇವ್ರ ಕೂಡ ನಾವೊಂದು ಹನುಮಂತನ ಪಾತ್ರ ಮಾಡಿದ್ರೆ ಹೆಂಗಿರ್ತ್ರಿ ಅಂತೀನಿ ಮೈಯಾಗ ದಾರ ಕುಡಿಸ್ದಂಗ ಆಗಿರುತ್ತೆ ಅದ್ರಾಗ ಲೈಟ ತೆಗೆದಾಗ್ತಾರಲ್ಲ ಅವ್ರು ನಮ್ಮೂರಾಗ ಐತಲ್ಲ ನಾವು ತುಳ ಮಾಡಕತ್ತೀವಿ ಅನ್ನಕ್ಕೆ ಬೇಸ್ ಕೂತಾಕತ್ತಾರ ಮಕ್ಕಳು ಅವ್ರು ಹೇಳ್ತ ತುಳು ಸೊಳ ಮಕ್ಕಳು ಯಪ್ಪ ಯಪ್ಪ ನಾ ನಿನ್ ಮಗಳು ಅದೀನೋ ಯಪ್ಪ ನಿನ್ ಮಗಳು ಇಡೀ ಊರಿಗೆ ಗೊತ್ತೈತಿ ಇಡೀ ಊರಿಗೆ ಗೊತ್ತೈತಿ ಅವ್ನ ಮಗಳಿಗೆ ಅಂತ ಅವನು ನಾ ಯಾರೋ ಮಗಳು ಇರ್ಬೇಕಂತ ಮಾಡೀನಿ ನನ್ನ ಮಗಳು ಯವ್ವ ಎದು ಹೇಳ್ಕೊಬೇಡ ಪುರುಷಾಟಿ ನಿನ್ನ ಮಗಳೇನ ಬೆಳಿ ಬೆಳಿತ್ತಂತ ಆ ಮಂಗ್ಯ ಮಗ ಸಂಜನ್ ಜೊತೆ ಉರಿ ಜೊತೆ ಅಲ್ಲಿ ಕಬ್ಬಿನ ಪಡ್ದಾಗ ಗದ್ಲ ಮಾಡಕ್ ಕುಂತಿದ್ದು ಎಳ್ಕೊಂಬಂದು ಅಲ್ಲಿ ದೈದ ಕಟ್ಟಿ ನೋಡು ಮತ್ತೆ ಇವ್ರು ಮಾಡ್ತಿ ಏನ್ ಮಾಡ್ತೀಯ ಹೌದಾ ನಾವು ಮಗಳು ಅಂತೀನಿ ದೇವ್ರ ಕಟ್ಟ ಕಬ್ಬಿನ ಪಡ್ದ ನಿಂತದ್ದು ಅಂತ ಅಂದೆ ನಿನಗೆ ಅಲ್ಲ ಯಾವ ಮಗಳ ನಾ ನಿನಗೆ ಹೇಳಿ ಟಿಪಿ ಸಿದ್ದಪ್ಪ ಕಾಕನ ಹೊಲ್ದಾಗ ಹೋಗಿ ಮೀ ಮಾಡ್ಕೊಂಬಂದ ದಣಕ್ಕೆ ಹಾಕೊಂಡು ಸುಮ್ಮನೆ ಮನೆಯಾಗಿರುವ ನನ್ನ ಮಗಳ ಅಂತ ಅಂದ್ರ ಇಲ್ಲಿ ಈ ಮಂಗ್ಯಾನ ಮಕ್ಕಳದ ಈ ಮಗ ಅದಲ್ಲ ಇಲ್ಲ ಬಿಡ್ರಿ ಮಗ ಇವಾಗ ಈ ಮಗನ ಒಟ್ಟಾಟ ಅಂತೀನಿ ಯಪ್ಪ ನಾ ಏನು ಮಾಡಿಲ್ಲ ಕಾರ್ಬಾರ ತನ್ನ ಮಾತಾಡಿದ್ರ ಅಲ್ರಿ ಮಮ್ಮರ ಯಾಕೆ ತಿಳ್ಕೊಂಡ್ರಿ ನೀವ ಯಾವ ನೋಡ್ರಿ ಬಿಡ್ರಿ ಮಗ ಅಲ್ರಿ ನಿಮ್ದು ಆಕಳು ಕಳ್ದಿತ್ರೆ ಅದಕ್ಕ ನಮ್ದು ಊರ್ ಕಳ್ದಿತ್ರೆ ಇಬ್ರು ಸೇರಿ ಹುಡ್ಕಾಕತ್ತಿದ್ರಿ ಇಬ್ರು ಸೇರಿ ಹುಡುಕಾಡಕತ್ತಿದ್ರು ಕಬಡ್ಡಿ ಆಡಕತ್ತಿದ್ರು ನನಗ ಅಲ್ಲ ಮಗಳ ನಿಮ್ಮವನು ಕರೆಕ್ಟ್ ನನ್ನ ಮಗಳ ಆದ್ರ ಈ ಮಕ್ಳು ಊಟ ಇಲ್ಲಿ ಯಾಕೆ ನಿಂತಿ ಅಂತೀನಿ ಹೆಸರು ನಿಂತೇನು ಯಪ್ಪ ನಾನು ಆಕ ಕಳ್ಕೊಂಡೈತಿ ಅದಕ್ಕ ಇವತ್ತು ಬಂದಿನ ಹುಡುಕಾಕ ನಮ್ಮ ಆಕ ಕಾಳೆತ್ತೋ ಹಿಂಗ ಹೊಡೆದಿತ್ತು ನೋಡ್ರಿ ಮಗನ ಮಗ ನನ್ನ ಆಕ ಕಾಳೈತೆ ಅಂತ ಅಂದ್ರ ಈ ಮಗನ ಮಗ ಕಣ ಖುಷಿ ಎಳ್ಕೊಂಡೋಗಿ ನನ್ನ ಆಕ ಕಾಳಿತ್ತು ಚಿತ್ತಿರಿ ಸಾಮಾನು ಕೊಟ್ಟು 20,000 ರೂಪಾಯಿ ಇಸ್ಕೊಂಡು ತಗೊಂಬಂದಿತ್ತು ನನ್ನ ಆಕಳಕ್ಕ ತಿಕ್ಕಿ ತಿಕ್ಕಿ ಅವ್ರ ಸಿಂಬಳ ತೋಡು ನಿನಗೆ ಹಬ್ಬ ಮಾಡ್ತಿಳಿತಿದ್ದು ನನ್ನ ಮಗ ನಿನ್ನ ಮಗ ಜಲ್ದಿ ಲಗ್ನ ಮಾಡು ತಿನ್ನಿಸಿದ್ದು ನನ್ನ ಮಗ ಅದ್ರ ಮುಂದೆ ತುಪ್ಪ ತಿಕ್ಕಿ ತಿಕ್ಕಿ ಭಜಂತ್ರಿ ಅಧ್ಯಕ್ಷನ ಮನ್ಯಾಗ ಸಂಡಿಗೆ ಮಾಡ್ತೀನಿ ಅಂತಿದ್ದು ನನ್ನ ಮಗ
ಮುಂದ್ ನೋಡ್ತಾ ನಮ್ಮೂರು ಜಾತ್ರೆಗ ಲಗ್ನ ಮಾಡ್ಬೇಕಂತ ಮಾಡಿ ಒಳಗೇರಿ ಪರ್ಸಪ್ಪನ ಕರ್ಕೊಂಬಂದು ನಿನ್ನ ಲಗ್ನ ಮಾಡ್ಬೇಕಂತ ನಿಂತಿದ್ದು ನನ್ನ ಮಗ ಅದ್ರಾಗ ಒಡಗೇರಿ ಪರ್ಸಪ್ಪ ಮಾನ್ಯ ಅಂದಿದ್ದು ನನ್ನ ಮಗ ಮಾವ ನಿನ್ನ ಮಗಳು ನಾನ ಮಾಡ್ಕೊಂತೀನಿ ಅಂತ ಅಂದಿತ್ತು ನನ್ನ ಮಗ ಈಗ ಹೋಗಿ ಹೇಳು ನನ್ನ ಮಗಳ ಹೇಳ ಹುಡುಗಿ ನನ್ನ ನಡುವೆ ನಿನ್ನ ನಡುವಿಲ್ಲ
ನನ್ನ ಮಗಳು ನೋಡಿಲ್ಲ ಇದ್ದಿದ ತೀಡಿದ ಗೊಂಬೆಯಾಗ ಮಾಡಿ ನೋಡಿಲ್ಲ ಮಾಡಿ ನೋಡಿಲ್ಲ ಯಾವ ಮಗ ಒಂದ್ ಬೀಜ ಹೋಗ್ಯಾಕ ನೋಡ ಒಂದ್ ಬೀಜ ಹೋಗ್ಯಾತ ಇನ್ನೊಂದು ಕೊಡದಲ್ಲ ಪಾದಕ್ಕ ಕೊಡದಲ್ಲ ಅದು ಆಡ್ಬೇಕು ರೆಡಿ ಮಾಡು ಪಡಿಬೇಕು ನೋಡು ಅದು ಮಾಡಿ ಆತರ ಬಾಳ ಬೇಡಪ್ಪ ಇನ್ನ ಸಲ್ಲಿಸಿದ ಒಂದು ಅರ್ಧ ಇದು ನೋಡಿಲ್ಲ ಹಂಗ ನಂಗ ಚಿತಕ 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 ಅಲ್ಲ ಮಂಗನ ಮಗನ ಎಲ್ಲ ಮಾಡಿ ನಮ್ಮ ಹಳ ಕಳಿಸ್ತೀರ ಅನ್ನೋದು ಗೊತ್ತಾಯ್ತಿಲ್ಲ ಮಂಗನ ಮಕ್ಕಳ ಅದ್ರಾಗ ಅವಳೂರು ಚಂಗ್ರಪ್ಪ ಹೊಂದಿದ್ದ ಅವಳೂರು ಚಂಗ್ರಪ್ಪ ಹೊಂದಿದ್ದ ಲೇ ಮಗನ ನಿನ್ನ ಮಗಳು ಬಹಳ ಹುಷಾರಿ ನೋಡ್ಲೆ ಅಂದಿದ್ದ ಮಾನ್ಯ ಕುಂಭ ಹೊತ್ತಿದ್ಲೆ ಬರೀ ನಾ ನೋಡಾಕತ್ತಿದ್ಲಿ ಅಂತ ಯಾಕ ನನಗೆ ಸಂಶಯ ಬಂತು ಟಾಟಾ ಮಾಡು ಏ ನಡಿ ಟಾಟಾ ಮಾಡು ಟಾಟಾ ಹೋಗತ್ತ ನಡಿ ಹಾಳಾಗಿಲ್ಲ ನಾ ಇಟ್ರೆ ಕಾಸು ಹಸಿ ಕರೆಕ್ಟ್ ಆಗತ್ತ ಹಾಗಲ್ಲಿ ಪಪ್ಪ ಪಪ್ಪ ಬಾಬುಗ ಮನೆಗೆ ಹೋಗೋಣ ನಾಯಿ ಬರ್ತವೋ ಬಾಬುಗ ಮನೆಗೆ ಹೋಗೋಣ ನಾಯಿ ಬರ್ತವೋ ನಾಯಿ ಬರ್ತವೋ ಹಾಗಾಗ ಕರ್ಕೊಂಡು ಹೋಗ್ತವೋ ಸಂಜಾಗ ನಾಯಿ ಬರ್ತವೋ ಹಾಗಾಗ ಕರ್ಕೊಂಡು ಹೋಗ್ತವೋ ಸಂಜಾಗ ಕರ್ಕೊಂಡು ಹೋಗ್ತವೋ ಸಂಜಾಗ ನಾನ ಕೈಗೋ ನಡಿ ನಡಿಯಪ್ಪ ಸಂಜೆ ಮಗನ ಜನ್ಮ ತೊಂದ್ರಿ ಟಾಟಾ ಮಾಡಿ ಊಟ ಬಡ್ಕೊಂಡು ನಡಿ ನೋಡಿದತ್ತ ಕೂಕುಲಿಗಳ ಇಂಪಾದ ಕೂಗು ಅಲ್ಲಿ ನೋಡಿದರೆ ಜುಳು ಜುಳು ಹರಿಯುವ ನೀರೆ ನಿಜ ಹೇಳ್ಬೇಕಂದ್ರೆ ಈ ಪ್ರಕೃತಿಯ ಸೌಂದರ್ಯವನ್ನು ಕಂಡು ನನ್ನನ್ನೇ ಮರೆತಂತಾಗುತ್ತದೆ ಇಲ್ಲಿ ಒಮ್ಮೆ ಬಾರು ಒಮ್ಮೆ ಬಾರು, ಎಲ್ಲೇ ನೀನಿದ್ದರೂ. ಒಮ್ಮೆ ಬಾರು, ಒಮ್ಮೆ ಬಾರು, ಬೇಗ ಹೇಗಿದ್ದರೂ. ಸುರಿಮಳೆ ಸುರಿಯುವ ಸೋಚನ ಶುರುವಾಗಿದೆ, ಶುರುವಾಗಿದೆ. ಸೊದೆಯಲ್ಲಿ ನಲಿದಿದೆ ತಲ್ಲದೆ, ಮನಸ್ಸಾಗಿದೆ ಹುಡುಕಾಡಿದೆ. ಒಮ್ಮೆ ಬಾರು, ಒಮ್ಮೆ
ಚಲದವನು ಹುಲಿ ಇವನು ಚಲದವನು ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಈ ಸುರ ಸುಂದರಿಯ ಸವಿಸುತ್ತ ನಾ ಪಡೆಯಲೇಬೇಕು. ಏಯ್ ಯಾರೋ ನೀನು? ಓಹೋ ನೀನಾ ಫ್ಯಾಕ್ಟರಿ ಮ್ಯಾನೇಜರ್. ಯು ಆರ್ ರೈಟ್, ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಏಕೆ ಭಯನಾ? ಭಯ ಏನಿಲ್ಲ. ಹಾಗಾಗಿ ನೀನೇಕೆ ಈ ಕಾಡಿಗೆ ಕಾಲಿಟ್ಟು ಕತ್ತೆ? ಸುವರ್ಣ ಕೋಮದಾಸಿವಿನಿಂದ ಬಳಲುತ್ತಿರುವ ಈ ರೌಡಿ ರಾಜನಿಗೆ ನೀ ಪ್ರೇಮ ಲೋಕ ತೋರಿಸಬಹುದೆಂದು ಕಾಡಿಗೆ ಕಾಲಿಟ್ಟೆ. ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕ ತೋರ್ಸಕ್ಕೆ ನಾನೇನು ಮಾನಗೆಟ್ಟ ಹೆಣಲ್ಲ. ಈ ಊರಿನ ಆಗರ್ಭ ಶ್ರೀಮಂತ ನರಸೇಗೌಡನ ತಂಗಿ ಇದ್ದೇನೆ ನಾನು. ಸ್ವಲ್ಪ ಚೆನ್ನಾಗಿ ತಿಳಿದುಕೊಂಡು ಮಾತಾಡೋ ನೀನು. ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಹೊರೆ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತಿದೆ. ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ. ಹಲೋ ಮಿಸ್ಟರ್ ಹಾಯ್ ಬಾಯ್, ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡ ರೌಡಿ ರಾಜ. ಅದೇ ಆ ಅಧಿಕಾರ ಇರೋದು ಕೇವಲ ನನಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಉಕ್ಕಿ ಬೀಳುವನವರ ಹಾಲಿನ ಕೆನೆ ನೆಕ್ಕಿ ನೋಡಲು ಬಂದಿದ್ದೇ ನಿಜವಾದ್ರೆ ಬಾಯಿ ಸುಟ್ಟ ಬೆಕ್ಕಿನಂತೆ ಸತ್ತ ಹೋಗ್ತೀಯಾ? ಎಚ್ಚರವಿರ್ಲಿ. ಎಚ್ಚರ! ನನಗೆ ಎಚ್ಚರ ಹೇಳುವ ಓಚ ಏನೇ? ಸೊಳ್ಳೆದಾಗಿ ಸೆರಗಾಯಿಸಿದರೆ ಸೊರದಿ, ಇರದಿದ್ದರೆ ನಿನ್ನ ಶೀಲ ಹರಣ. ಏ ಲೋಪ ನೋಡ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟೋದ್ರೆ ಸರಿ, ಇಲ್ದಿದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬರ್ಬೇಕಾದ್ರೆ ಜೋಕೆ. ಜೋಕೆ ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರೆ, ನೀನು ಕಾಲಲ್ಲಿರುವ ಚಪ್ಪಲಿ ತೋರಿಸಿದರೆ ಇದೇ ನಿನ್ನ ಬೂಟ್ ಕಾಲಿಂದ ನಿನ್ನನ್ನು ಒಟ್ಟು ದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾ ಭಾಗಿಯಾಗಿ ನಿನ್ನ ಅಂಗಗಳನ್ನು ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜರೇ ಹಾಲ. ಏ ಕಾಮಕ, ಹೆಣ್ಣಿಗಾಗಿ ಮಣ್ಣು ತಿಂದವರು ಸಾಕಷ್ಟು ಜನ ಇದ್ದಾರೆ ಈ ಭೂಮಿ ಮೇಲೆ. ಅಂತದ್ರಲ್ಲಿ ನೀನೇನಾದ್ರೂ ನನ್ನನ್ನು ಮೊಟ್ಟಲು ಬಂದಿದ್ದೇ ನಿಜವಾದರೆ ಯಾರಾದ್ರೂ ಒಬ್ಬ ಶೂರ ಬಂದೇ ಬರ್ತಾನೆ. ನೆನಪಿರ್ಲಿ ನಿನ್ಗೆ ಅದು. ಸಚ್ಚಿನ ಸುವರ ಈ ದೊರೆಯಲ್ಲಿ ನಾನೇ ದೊರೆಯುವಾಗ ಅವನ ಸೂರ ಬರ್ತಾನ ಬಂದಿದ್ದೆ. ಆದರೆ
ಶೀಲವನ್ನು ಹಿಡಿದು ಅವನ ಕೆಟ್ಟ ಶರೀರವನ್ನು ಶೀಲಿ ಆ ನಂತರ ಸುಟ್ಟಾಗುವೆ ನಿನ್ನ ಶೀಲವನ್ನು. ಬಾರೇ ಬಾವ್ ಈ ಮನ್ಮಥನ ಮನೆ ಧರಿಸುವ. ನಿನ್ನ ಶೀಲವನ್ನು ಸುಟ್ಟು ಹಾಕಲು ಬಂದ ಆ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಅದೇ ರೀತಿ ನೀನೇನಾದ್ರೂ ನನ್ನನ್ನು ಮೊಟ್ಟಲು ಬಂದಿದ್ರೆ, ನಿಜವಾದ್ರೆ ಈ ಊರಿಗೆ ಪೊಂಡನಾಗಿ ಮೆರೆತಿರುವ ನನ್ನ ಅಣ್ಣ ನಿನ್ನ ರೋಂಡವನ್ನು ಹಾರಿಸ್ತಾನೆ. ಸುಮ್ಮನೆ ಹೊರಟೋಗಲೇ ಇಲ್ಲಿಂದ. ಅವನ ಪುಂಡ ಗೋಲಿಯ ಗುಡ ನನಗೆ ಎಚ್ಚರ ಹೇಳುವ ಓಚಯನೆ. ಅವನ ಪುಂಡ ಗೋಲಿಯ ಗುಡ ಒಂದು ವೇಳೆ ಬಂದಿದ್ದೆ ಆದರೆ ಅವನ ರೋಂಡವನ್ನು ತೆಗೆದು ಆ ನಂತರ ನಿನ್ನ ಶೀಲವನ್ನು ಕಕ್ಕಿ ತಿಂದು ನಾನಿನ್ನ ಗಂಡನಾಗುವೆ. ನೀನು ಬರೀ ಎಚ್ಚರ. ಮೊಚ್ಚ ಬಾಯ್ನ, ನಿನ್ನಂತ ಗುಂಡಗಳನ್ನು ಗಂಡನಾಗಿ ಮಾಡಿಕೊಳ್ಳೋಕೆ ನಾನೇನು ಮಾಡಗೆಟ್ಟ ಹೆಣ್ಣಲ್ಲ. ಈ ಊರಿಗೆ ಆ ಗರ್ವ ಶ್ರೀಮಂತ ನಂಜಗೌಡನ ತಂಗಿ ನಾನು. ಸುಮ್ಮನೆ ಹೊರಟೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಾಚಿ ಈ ನಿನ್ನ ಹುಟ್ಟು ಬಟ್ಟೆಯನ್ನು ಬೆಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳಲೇಬೇಕು. ಬಿಡಲೇ ಹೇಳುತ್ತಾನೆ ನನ್ನ ಮಗನೇ. ನನ್ನ ಕಾಮದ ಕಾರ್ಯಕ್ಕೆ ಅಡ್ಡ ಬಂದಿದೆ ಆದ್ರೆ ಛಿದ್ರವಾಗಿ ಬೀಳೋದು ನಿನ್ನ ಹೆಣ. ನನ್ನ ಹೆಣ ಅದು ನಿನ್ನಂತ ಏಡಿ ಕೈಯಿಂದ ನನ್ನ ಹೆಣ. ಇಲ್ಲೇ ರಾಜ, ಈ ಗಜೇಂದ್ರ ಗಾಡಿ ಸಿಡಿದಂತ ಗಾಡಿ ಕೊಡಲಿ ಹತ್ತಿದ್ರೆ ಏನ ಹೆಣ ಬೀಳೋದು ಖಂಡಿತ ಮಗನೇ. ನಿನ್ನ ಗಂಡು ಕೊಡಲಿಗೆ ಹೆದರಿ ಶೋಂಡನಂತೆ ಓಡಿ ಹೋಗುತ್ತಿನ ತಿಳಿದುಕೊಂಡು ಕೊಂಡ ಬಡ್ಡಿಯ ಮನೆ. ಇಲ್ಲೇ ಸೋಕು ತುಂಬಿದ ಸಾಹುಕಾರ ಕೂಲಿ ಕೆಲಸ ಮಾಡವನಿಗೆ ಕುಬೇರೆಂದು ಕರೀತಾರೆ. ಅದು ನಿನ್ನಂತ ಕೆಟ್ಟ ಕೆಲಸ ಮಾಡವನಿಗೆ ಕಂತ್ರಿ ನಾಯಿ ಅಂತ ಕರೀತಾರೆ ಮಗನೇ. ಇದನ್ನು ಹರಿದುಕೊಂಡು ಸುಮ್ಮನೆ ಹೊರತು ಹೋಗಲಿಲ್ಲ. ಗಜೇಂದ್ರ, ಇವಳನ್ನು ಬಿಟ್ಟು ಹೋಗಲಿಕ್ಕೆ ನಾನೇನೋ ಶಾಂಡನಲ್ಲ. ಅಂಡರ್ ವರ್ಲ್ಡ್ ಡಾನ್ ರೌಡಿ ರಾಜ ಇದ್ದರೆ ಸುಮ್ಮನೆ ಇಲ್ಲಿಂದ ಇವಳನ್ನು ಬಿಟ್ಟು ಹೋಗಲೇ ಶಾಂಡನಲ್ಲ. ಲೇ ರಾಜ, ಶಾಂಡನಂದ ಬೊಗಳಿದ್ದಾರೆ ಮಗನೇ. ಈಗ ಗಂಡು ಕೊಡಲಿಂದ ಏನನ್ನು ಕತ್ತರಿಸಿ ಹಾಕಿ ಇನ್ನ ಮಾಂಸಗಳನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟನ ಮಗನ. ಬೋಲು ಹುಷಾರ್. ನಿನ್ನ ಗಂಡುಗಳಿಗೆ ಹೆದರಿ ಶೋಣನಿಂದ ಓಡಿ ಹೋಗ್ತೀನಿ ತಿಳಿದುಕೊಂಡಿದ್ರು ಬಾಂಡ ಬಡ್ಡಿಯ ಮಗಳೇ. ನಿಮ್ಮಂತ ಪುಂಡರಿಗೆ ನಾನೇ ಗುಂಡ ಆಗಿರುವಾಗ ಗುಂಡು ಆಡಿಸಿಬಿಟ್ಟಿನ ಮಗನೇ. ಬೋಲು ಹುಷಾರ. ಲೇ ಮಾಂಕ ನನ್ನ ಮಗನೇ, ನಿನ್ನ ಹತ್ರ ಪಿಸ್ತೂಲ್ ಇದ್ದರೆ ತಾನು ನನಗೆ ಗುಂಡು ಹಾರಿಸುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಬಂದಿದೆ ಈ ರೌಡಿ. ಲೇ ರಾಜ, ಇವಳನ್ನು ಹೊತ್ತುಕೊಂಡು ಹೋಗಿದ್ದಾದರೆ ಈ ಗಜೇಂದ್ರ ಕೋಟೆ ನಿನ್ನ ಕೊರಳಿಗೆ ಭೀತಿ ತಂದು ತಿಳಿದುಕೋ ಮಗನೇ. ಲೇ ಬಡಕುಡಿ, ಬಾಯಿಗೆ ಬಂದಂತೆ ಮಗಳಬೇಡ. ಸಮಯ ಸಾಧಿಸಿ ನನಗೆ ಸಾವಿನ ಹಾದಿ ತೋರಿಸದಿದ್ದರೆ ದಿಸ್ ಈಸ್ ಮೈ ಚಾಲೆಂಜ್. ಬರ್ತೀನಿ ಮಗನೇ, ಬರ್ತೀನಿ.
ಗೊತ್ತಲ್ಲ ಕೊಂಡಿಟ್ರೆ ರೌಡಿ ರಾಜ ಕೈ ಕೊಟ್ರೆ ಯಮ ಯಮರಾಜ. ಹೋಗು ರೌಡಿ ರಾಜ ಹೋಗು. ನನ್ನ ಸಾವಿಗೆ ಸವಾಲಾಕಿದರೆ ಮಗನೇ, ನಿನ್ನ ಸಾವಿಗೆ ಸಮಾಧಾನ ಕೊಟ್ಟದಿದ್ದರೆ ನನ್ನ ಹೆಸರು ರೋಚಿಗೆ ಗಜೇಂದ್ರನೇ ಅಲ್ಲ. ನೋಡಿ, ಆ ಕಾಮುಕನಿಂದ ನನ್ನ ಪಾರ್ ಮಾಡಿದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ಕೋಷ್ಟದಲ್ಲಿ ಸಿಲುಕಿಕೊಂಡಿರುವ ಒಂದು ಹೆಣ್ಣಿನ ಮಾನವನ್ನೇ ಕಾಪಾಡುವುದೇ ನಮ್ಮಂತ ಗಂಡಸರ ಧರ್ಮ. ನೋಡಿ, ಈ ನಿಮ್ಮ ಧೈರ್ಯ ಸಾಹಸನ್ನು ಕಂಡು ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ ನಿಮ್ಮನ್ನು. ಆಯ್ತು ಆಯ್ತು ಸುವರ್ಣ, ನಿನ್ನ ಬರುತ್ತೇನೆ. ನಿಂತ್ಕೊಳ್ಳಿ, ನೀವೆಲ್ಲಿ ಹೋಗ್ತೀರೋ ನಾನು ನಿಮ್ ಜೊತೆಲೇ ಬರ್ತೇನೆ. ಅಂದರೆ ನಿಮ್ಮ ಮಾತಿನ ಅರ್ಥ? ನೋಡಿ, ಈ ನಿಮ್ಮ ಧೈರ್ಯವನ್ನು ಕಂಡು ಈ ನನ್ನ ಮನಸ್ಸು ನನ್ನನ್ನು ಬಿಟ್ಟು ನಿಮ್ಮನ್ನು ಸೇರಿದೆ. ನಾನು ನಿಮ್ಮ ಬಹಳ ಸಂಗಾತಿ ಆಗ್ಬೇಕೆಂಬುದೇ ನನ್ನ ಆಸೆಯಾಗಿದೆ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿರುವ ಆ ಶೂರ್ಪಣಿಕೆ ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿರುವ ಆ ದೇವಲೋಕದ ಅಪ್ಸರನೇ ಗೆಲ್ಲಲಿಲ್ಲ. ಅಂದ ಮೇಲೆ ನೀನು ನನ್ನ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಿಂಬೆ ಗೆಲ್ಲಲಿಲ್ವೇ? ಶಿವನ ಮೇಲೆ ಮನಸ್ಸು ಮಾಡಿದ ಗಂಗಾ ಮಾತೆ ಗೆಲ್ಲಲಿಲ್ವೇ? ಅಂತದ್ರಲ್ಲಿ ನಾನು ನಿಮ್ಮನ್ನು ಪಡೆದೇ ಪಡಿತೇನೆ. ಸುವರ್ಣ, ಆ ನಿನ್ನ ಮಾತಿಗೆ ನಾನು ಒಪ್ಪಲಾರೆ. ಒಪ್ಪದಿದ್ರೆ ನೀನೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿ ಅಂತ ಮಂದಿ ಮುಂದೆ ಸುಳ್ಳು ಸುದ್ದಿಯನ್ನು ಹೇಳ್ತೀನಿ ಗಜೇಂದ್ರ. ಇಲ್ಲ ಅಂತ ಮಾತ್ರ ಹೇಳ್ಬೇಡ. ಒಂದೇ ಒಂದು ಸಾರಿ ಐ ಲವ್ ಯು ಅಂತ ಹೇಳಿದ್ರೆ ಅಷ್ಟೇ ಸಾಕು ನನ್ಗಿನ್ನು. ಓಹೋ, ಶಿವಳಿಗೆ ಕಾಮದ ಪಿತ್ತು ನೆತ್ತಿಗೇರಿದಂತೆ ಕಾಣುತ್ತದೆ. ಶಿವಳಿಂದ ಪಾರಾಗಬೇಕಾದರೆ ಒಂದು ಸುಳ್ಳಾದರ ನಾಟಕ ಮಾಡಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು. ಐ ಲವ್ ಯು ಟು ಗಜೇಂದ್ರ, ಐ ಲವ್ ಯು ಟು. ದಾಸನ ನನ್ನ ಶಾಕುಂತಲೆ, ನನ್ನ ಶಾಕುಂತಲೆ, ನನ್ನ ಶಾಕುಂತಲೆ.
ಬರುತ್ತೇನೆ. ಆಯ್ತು ಸುವರ್ಣ, ಹೋಗಿ ಬಾ. ಆಯ್ತು. ಕಡಿಮೆ ತಗೋರಲ್ಲ ಅಪ್ಪನ ಲೆಕ್ಕವನ್ನ ದೇವನೇ ಸುತ್ತಿ ಸುತ್ತಿ ಯವ್ವ ಹೆಂಗ ತಂಪಗಾಗತ್ರಿ ಅಪ್ಪ ಅಂತೀನಿ. ಇಂಥ ತಂಪುಗಳ್ಯಾಗ ಮಾಡ್ಕೊಂಡು ಗಂಡನ ಕರ್ಕೊಂಡು ಬರಗ ಹಾಕೊಂಡು ಗಾತ್ರ ನಾ ಮುಖಬೇಕಂದ್ರ ನಮ್ಮ ಅಪ್ಪ ತಗೋರವ ಮಗಳ ಅಂತ ಹೇಳ್ಕೊಂಡು ಮೇವಿ ಕಳ್ಸ್ಯಾನ. ಹೊಲಕ್ಕೋಲಿ ಮೇವಿಗೆ ಅಂತೀನಿ. ಕಬ್ಬಿನ ಪಡದಾಗ ಒಬ್ಬ ಕುಂತ ಅಳತೇನ. ಗೆಳತಿ ನಿನ್ನ ಚಿಂತ ಜೀವ ಬಿಡ್ತೇನ. ಒಲ್ಲಂದರ ಮೈ ಮೊಟ್ಟಂದೆ, ಒಲ್ಲಂದೆ, ಒಲ್ಲಂದರ ಮೈ ಮೊಟ್ಟಂದೆ, ಒಲ್ಲಂದರ ನೀ ಬರುವಂದೆ. ಗೆಳತಿ ನನ್ನ ಗೆಳತಿ ಪೋಸ್ ಕೊಟ್ಟನು ಹುಡುಗ ಪೋಸ್ ಕೊಟ್ಟನು ನಂಬರ್ ಕೇಳೇನು ಪೋಸ್ ಕೊಟ್ಟನು ನಮ್ಮನ್ನ ಅಳ್ಳದಂಡಿ ವಲ್ಲಾಪುರ ಒಟ್ಟಿನ ಮೇಲ ಕರಿ ಕಂಬಳಿ ಬುಡಕನೆ ಆಸ ಸೇವಂತಿ ಕರಿ ಕಂಬಳಿ ಬುಡಕನೆ ಆಸ ಬದನೆ ಮಾಡಿ ಮಾರಿ ಸೇವಂತಿ ಇವತ್ತ ಸೇವಂತಿ ಸೇವಂತಿ ಏನ ಹೆಂಗ ಬೆಳಕರಕ್ ಬಂತು ಅರಿತತಿ ಮತ್ತೆ ಹೆಂಗ ಅಕ್ಕೇನಿಲ್ಲ ಏನ ಅಕ್ಕೇನಿಲ್ಲ ಏನಾಗ್ಬೇಕು ತತ್ ತಗೋಬೇಡ ಲಗ್ನನ ನಾನು ಕೌನ್ಸಲ್ ಇಟ್ಕೊಟ್ಟು ಬೇಡ ನಾಳೆ ದಿನ ಒಬ್ಬ ಕೊಡ್ತೀನಿ ಬೇಡ ಬೇಡ ಅಷ್ಟ ಬೇಡ ಹಾ. ನನಗ್ 3 ಮಂದಿ ಮಕ್ಕಳು ಅದಾರ ಮತ್ ನಿನ್ನ ಎಂತ ನಮ್ಮಲ್ಲಿ ನಿನಗ್ ಮೂರು ಅದಾವ ನಮ್ದು ವಯಸ್ಸಿನ ಮೂರ್ ತಗದ ನಾವಂತಾರಲ್ಲ ಒಬ್ಬಕ್ಕು ಎಲ್ಲಿ ಬೇಡ ಇದಕ್ಕ ಬರ್ತೀನಿ ಇಲ್ಲಿ ಗಿಲಿ ಗಿಲಿ ತೋಣಿ ಜನ್ಮದ ಜಾಡಿಯಾಗುವ ಬಯಸಿದ ಭಾಗ್ಯ ಕುಂದನ ರಾಣಿಯಾಗುವ ಹೇ ರಾಣಿ ನನ್ನ ಮಗುವಾಗಲಿ ಆಗುವ ಆಗುವ ಗಿಲಿ ಗಿಲಿ ತೋಣಿ
ಬಿಟ್ಟು ಅಂಜಿ ಎದ್ ಬಿಟ್ಟಾಳ. ಅಪ್ಪೇ ನಾ ದಿನವನ್ನು ಮಾಡ್ತಾನೆ ನೀವು ವರ್ಷಗೊಂದು ಮಾಡಿ ಅಂತ ಹೇಳ್ತೀರ ಹಸಿ ಕರಾಟ ಆಗತ್ತ. ಬಂದ
ಇದೇನು ಮಿತ್ರ ಒಬ್ಬನಂತೂ ಯಾವ ಶತ್ರುವಿನ ಬಗ್ಗೆ ವಿಚಾರ ಮಾಡ್ತಿರುವೆ? ವಿಚಾರ ಮಾಡಲೇಬೇಕು ಮಿತ್ರ, ವಿಚಾರ ಮಾಡಲೇಬೇಕು. ನಮಗೆ ಎದುರು ನಿಂತಿರುವ ಗಜೇಂದ್ರನ ಗರ್ವ ಅಡಗಿಸಲೇಬೇಕು. ವಿಚಾರ ಮಾಡದೆ ಸೌಕರ ಆ ಮಂತ್ರಿಯ ಮಕ್ಕಳ ಲೇ ಮಾರ್ಗುಡಿ, ಅವರ ಕತೆ ಮುಗಿಸೋದಕ್ಕಿಂತ ಮುಂಚೆ ಆ ರಣವಿಕ್ರಮ ಜಮೀನನ್ನು ವಿಡಿಯೋ ಮಾಡಿಕೊಂಡು ಬಂದಿರುವರು ತಾನೇ? ಮಾಡ್ಕೊಂಡ್ರಿ ಸೌಕರ, ಆದ್ರ ಪಕ್ಕ ಹಾಕಿ ನಮ್ಮ ಹಿಡಿದ ಮುಂದಕ್ಕೆ ಲೇ ಮಕ್ಕಳ, ಅದು ಯಾವ ಗುಡಿನ ಹಕ್ಕಿ? ಗೌಡ್ರ, ಅದು ಯಾವ್ದು ಬೇರೆ ಗುಡಿನ ಹಕ್ಕಿ ಅಲ್ರಿ ಅಂತೀನ್ರಿ ನಾನು. ಪಕ್ಕ ಪಕ್ಕ ನಮ್ ಗೂಡಿನ ಹಕ್ಕಿನ ಐತ್ರಿ ಅದು, ನಮ್ ಗೂಡಿನ ಹಕ್ಕಿನ ಐತಿ ಅದು. ಏನು ಹೇಳ್ತೀರಿ? ಹೇಳ್ತೀನಿ, ನೀನು ಹೋಗ್ರಿ ಅಂತೀನಿ. ನಮ್ಮ ಸೋನು ಹೋದಲ್ರಿ ಆ ಗಜೇಂದ್ರನ ಗೂಡ ಟ್ಯಾಕ್ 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 ಹೊಡ್ಕೊಂಡಿದ್ದು ನನ್ನ ಫೋನ್ ಪೂರ ವಿಡಿಯೋ ಆಗೈತ್ರಿ ಗೌಡ್ರ, ವಿಡಿಯೋ ಆಗೈತಿ. ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತಾಡವಲ್ಲದೆ ಈಗ ನನ್ನ ತಂಗಿಯ ಮೇಲೆ ಕೆಟ್ಟದ ಕಣ್ಣು ಹಾಕಿದೆ, ಕೆಟ್ಟ ಸುಮ್ಮನೆ ಅಂದ ಮೇಲೆ ನಿನ್ನ ಮನೆತನ ಸರ್ವನಾಶ. ಸರ್ವನಾಶ ಮಾಡಲು ಸದಾ ಸಿದ್ಧರಾಗಿರುವ ಈ ರೌಡಿರಾಜನಿಗೆ ನೀನೊಂದು ಮಾತು ಕೊಟ್ಟು ಬಿಡು, ಅವನನ್ನು ಈಗಲೇ ಮುಗಿಸಿ ಬಿಡುತ್ತೇನೆ. ಸರ್ವನಾಶ ಮಾಡಬೇಕು ರಾಜ, ಸರ್ವನಾಶ ಮಾಡಬೇಕು. ಅಲ್ಲಿವರೆಗೂ ಈ ನಂಜೇಗೌಡನಿಗೆ ನೆಮ್ಮದಿನೇ ಇಲ್ಲ. ಏನ್ ಮಾಡ್ಬಿಡಿ, ಮೊದಲು ಹೋಗಿ ಎಲ್ಲರಿಗೂ ಡ್ರಿಂಕ್ಸ್ ತೆಗೆದುಕೊಂಡು ಬಾ. ಆಯ್ತು ಬಾಸ್, ಈಗಲೇ ಹೋಗಿ ತೆಗೆದುಕೊಂಡ್ಬರುತ್ತೇನೆ. ಚಲೋ ಬ್ರ್ಯಾಂಡ್ ತೊಗೊಂಬರಪ್ಪ ತಮ್ಮ, ಇಲ್ಲ ತನ್ನ ಲೈಟ್ ತಗ ಸಾಕೈತಿ. ಚಲೋ ಬ್ರ್ಯಾಂಡ್ ತೊಗೊಂಬಂದ್ಬಿಡ. ಅಣ್ಣ ಅಣ್ಣ ಕಾಫಿ ತೆಗೆದುಕೊಳ್ಳೋಣ. ಬೆಂಕಿ ಹಚ್ಚಿನ ಕಾಪಿಗೆ ಒಬ್ಬಳ ತಂಗಿ ಎಂದು ಮುತ್ತಾಗಿ ಸಾಕಿನಲ್ಲ, ಅದು ನನ್ನ ದೊಡ್ಡ ತಪ್ಪು. ಅಣ್ಣ ಯಾಕಣ್ಣ, ಏನಾಗಿದೆ ನಿಮಗೆ? ಹೋಗ್ತೊಡಿದೆ ಸೌರನಿಗೆ, ಹೋಗ್ತೊಡಿದೆ. ನೀನು ಆ ಗಜೇಂದ್ರನ ಪ್ರೀತಿ ಮಾಡುವ ನಿಜನೇ ತಾನೇ? ಸುಳ್ಳಣ್ಣ ಸುಳ್ಳು. ಇಂಥ ಕೆಟ್ಟ ಅಪವಾದವನ್ನು ನನ್ನ ಮೇಲೆ ಹೊರಿಸಬೇಡಣ. ಯಾಕೆ ಸುಳ್ಳು ಹೇಳ್ತೇವ ಸೋನವ? ನಿನ್ನ ಅಂಗಿ ನಿಂದ ಎಲ್ಲ ನೋಡಿತ್ತು ನೋಡಿದೆ. ಅದನ್ನಲ್ಲ ಗಜೇಂದ್ರ, ಅವನು ಕೂಡ ನೀ ಡ್ಯಾನ್ಸ್ ಮಾಡಿದ್ದೆ, ಡ್ಯಾನ್ಸ್ ಮಾಡಿತ್ತು. ನನ್ನ ಫೋನ್ಯಾಗ ವಿಡಿಯೋ ಆಗೈತೆ ನೋಡುವ ತಂಗಿ, ನೋಡಿ ಹೇಳ್ತೀನಿ. ಏ ಮುಚ್ಚ ಬಾಯ್. ಅಣ್ಣ ಇವರ ಮಾತನ್ನು ನಂಬಬೇಡ ನೀನು. ಕಾಡಿನಲ್ಲಿ ನಾನೊಬ್ಬಳೆ ಒಂಟಿಯಾಗಿ ತಿರುಗಬೇಕಾದ್ರೆ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದ ಈ ನೀಚ ಅದೇ ಸಮಕ್ಕೆ ದೇವಮಾನವರಾಗಿ ಬಂದು ನನ್ನ ಶೀಲವನ್ನು ಕಾಪಾಡಿದ ಗಜೇಂದ್ರ. ಏನು ಹೇಳುತ್ತಿರುವೆ ಸುವರ್ಣ? ಹಣ್ಣ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟಕ ನಾನಲ್ಲ. ಏ ನೀನು ಮಾಡಿದ ತಪ್ಪನ್ನು ಮುಚ್ಚುವುದಕ್ಕಾಗಿ ನನ್ನ ಮೇಲೆ ತಪ್ಪರಿಸಬೇಡ. ಏ ನಾಯೇ ಮುಚ್ಚೋನಿನ ಬಾಯನ್ನು. ಅಣ್ಣ ಇಂಥ ಕೆಟ್ಟ ನಾಯನ್ನು ನಮ್ಮ ಅರಮನೆಯಲ್ಲಿ ಇಟ್ಟುಕೊಂಡಿದ್ದೆ ತಪ್ಪಾಯ್ತು. ಸೊಟ್ಟಾಟನ
ನಿನ್ನ ಬಂದೂಕಿನಿಂದ ಈ ನಾಯಿಯನ್ನು ಸೊಟ್ಟು ಹಾಕಬೇಕಾದದ್ದು ಇವನಲ್ಲ ಸುವರ್ಣ, ನಿನ್ನನ್ನು ನೀನಿನ್ನು ಬದುಕಿರಬಾರದು. ಅಲ್ರಿ ಗೌಡ್ರ, ಸುವರ್ಣ ಅವನು ಸುಟ್ಟು ಹಾಕ್ಬಾಡ್ರಿ ಅಂತೀನ್ರಿ. ಆರಿಸ್ಬೇಕ್ರಿ ಆ ಮಗ ಅದನ್ನದ್ರಿ ಗಜೇಂದ್ರ, ಅವನು ಚಾಂಡನ ಅಂತೀನಿ. ಯಾಕಂದ್ರೆ ನಮ್ಮ ಸುವರ್ಣವ ಇನ್ನ ಏನ ತಿಳಿದಾರ್ದು ಕೂಸು. ಸ್ಟಾರ್ಟಿಂಗ್ ನಾವು ಹೋಗಿ ಕಾಲ್ ಜಾರಿ ಹತ್ತಾಗಿತ್ತ ಬಿದ್ದಿರ್ಬೇಕು. ನಾವೆಲ್ಲ ತಿಳಿಸಿ ಅಂತವ ನೀವು ಮೊದ್ಲ ಸುಮ್ಮನೆ ಗೌಡ್ರ, ಆ ಮಗನ ಚಾಂಡ ಆಡ್ಸಬೇಕು ನೋಡ್ರಿ ಅಂತೀನಿ ನಾನು. ಸುವರ್ಣವ ನೀವು ಮಾತ್ರ ನೀವು ಹಾಳು ನಡೆದ್ಬಿಡಿನಿ ಅಂತೀನಿ. ಚೆಂಡು ಹಾರಿದ ಮೊದಲ ಗುಂಡು ಹಾಕಿ ಸೌಕರ ಲೇ ತೀರ್ಸಟ್ಟಿ, ಮೊದಲು ಎಲ್ಲರಿಗೆ ಗುಂಡು ಹಾಕಿಕೊಡು, ಆ ನಂತರ ಗಜದ ರುಂಡ ಹಾರಿಸೋಣ. ಅಲ್ರಿ ಗುಂಡ ಹಾಕಿಂದ ಒಂದು ತುಂಡು ಹೊಡ್ಯಾಕ ಡ್ಯಾನ್ಸ್ ಬೇಕಲ್ರಿ, ಪಟ್ನ ಕರೆದ್ರಿ ಅಂತೀನಿ. ಕರೆದ್ರಿ ನನ್ನ ಹೀರೋ ಹೋಂಡ ನಾಚ ಬ್ಯಾಡ ಗಟ್ಟಿ ಕುಂದ್ರ ಸುಂಟ ಹಿಡ್ಕಂಡ ಇಂಡಿಯಾದಾಗ ತೋರಿಸ್ತೇನ ನಿನಗ ಇಂಗ್ಲೆಂಡ್. ಬ್ಯಾಡ ಮಾತಾಡು ನೀ ದೂರ ನಿಂತ್ಕೊಂಡ, ಬೇಡ ಸ್ಟೈಲ್ ಮಾಡ್ಕೊಂಡ, ಬಾಡಿ ತಕ್ಕ ಬಾಡಿ ಎಲ್ಲ ಹೋಗೋ ಮುಚ್ಕೊಂಡ. ನಿನ್ನ ರೂಪ ಹಚ್ಕಂಡ, ಬುದ್ಧಿ ದೀಪ ಹಚ್ಕಂಡ, ಭಾರಿ ಜಗಮಂಡ, ಏನು ಮಾಡ್ಲಿಲ್ಲ
ನಮಸ್ಕಾರ ಗೌಡ್ರೆ, ನಮಸ್ಕಾರ. ವೆಲ್ಕಮ್ ಧರ್ಮರಾಜ್, ವೆಲ್ಕಮ್. ಇಲ್ಲಿಗೆ ಬಂದ ಕಾರಣ ಕಾರಣವಿದೆ ಗೌಡ್ರೆ, ಕಾರಣವಿದೆ. ಇಡೀ ರಾಜಕಾರಣಿಗಳಿನ ಕಪ್ಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ನಮ್ಮಂತ ರೈತಾಪಿ ಜನರಿಗೆ ಸರ್ಕಾರದಿಂದ ಸೇರಬೇಕಾದ ಬೀಜ ಗೊಬ್ಬರ ಸಾಲ ಸೌಲಭ್ಯಗಳನ್ನು ನೀನೊಬ್ಬನು ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವೆ. ಆ ಖಾತೆ ನಾಟ್ಯ ಆಗುವುದಿಲ್ಲವೇ ಈ ನಿನ್ನ ಏಸಿ ಜನ್ಮಕ್ಕೆ? ಇಡೀ ರೈತರ ರಾಜ್ಯದಲ್ಲಿ ರೌಡಿಗಳ ಇಡೀ ರೈತರನ್ನು ನಡಗಿಸುವ ನನ್ನ ಮಿತ್ರ ಮುಂದೆ ನಿನ್ನ ಗಂಟೆ ಬಾರಿಸಿದ್ರೇನೋ ಪ್ರಯೋಜನವಿಲ್ಲ. ಮೊದಲು ನಿನಗಾದ ಅನ್ಯಾಯವನ್ನು ಆಶ್ಚರ್ಯಗಳೇ ನನ್ನ ಮಗನೇ. ನಮ್ಮಂತ ರೈತರ ಆಸ್ತಿಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅರಮನೆಯನ್ನು ಕಟ್ಟಿ ಅದೇ ಅರಮನೆಯಲ್ಲಿದ್ದ ಕೋಟಾ ನೋಟನ್ನು ಪ್ರಿಂಟ್ ಮಾಡಿ ಆ ಹಣವನ್ನು ನನ್ನ ಮಗನ ವಿಕ್ರಮನ ಕೈಯಲ್ಲಿ ಕೊಟ್ಟು ಕಳಿಸಿದರೆ ಅವನನ್ನು ಅರೆಸ್ಟ್ ಮಾಡಿಸಿ ಜೈಲಿಗೆ ಕಳಿಸಿದರೆ ಈ ರೈತ ನಿಮ್ಮನನ್ನು ಸುಮ್ಮನೆ ಬೀಳುತ್ತಾನೆಂದು ತಿಳಿದುಕೊಂಡ್ರೇನು? ಆರಾಮ್ಕೋರ್ ನನ್ನ ಮಕ್ಕಳ ನಿಮ್ಮನನ್ನು ಸುಟ್ಟು ಹಾಕಿ ಬಿಡುತ್ತಾನೆ ಈ ರೈತ. ಸೊಟ್ಟು ಹಾಕುವುದರಿಂದ ಸೇಟ್ಟು ಆವೇಶದಲ್ಲಿ ಬಿಡಲೇ ಧರ್ಮ್ಯ. ನನ್ನನ್ನು ಮುಟ್ಟಲು ಬಂದರೆ ಕೊಟ್ಟಿ ಹಾಕಿ ಮೆಟ್ಟಿಸುವ ಕೆಟ್ಟ ಶರೀರವನ್ನು ಲೇಬರ್ಗಳು ಕೊಟ್ಟಿ ಹಾಕಿರೋ ಈ ಕೆಟ್ಟ ರೈತರನ್ನು ಸೊಕ್ಕಿನ ಸಾವುಕಾರ ಈ ರೈತನನ್ನು ಕಟ್ಟಿ ಹಾಕಿ ಬಡಿದರೆ ಈ ಹಸಿರು ಸೆಲ್ಲ ಕಟ್ಟಿಕೊಂಡು ದುಡಿಯುವ ಈ ರೈತ ಬಾಂಧವರು ನನ್ನ ಮೆಟ್ಟಿನಿಂದ ಒಡೆಯುತ್ತಾರೆ. ಈ ನನ್ನ ರೈತ ಬಾಂಧವರು ಲೇತಿನ ಬಗ್ಗೆ ನನ್ನ ಮಗನೇ, ಇಡೀ ರೈತನ ರಾಜ್ಯದಲ್ಲಿ ನಾವೇ ರಾಜ್ಯಗಳಾಗಿರುವಾಗ ನಿನ್ನಂತ ಬಡ ಭಿಕಾರಿಗಳ ಅವಶ್ಯಕತೆ ಬೇಕಾಗಿಲ್ಲ. ನಿನ್ನನ್ನು ಯಾರು ಬಿಡಿಸಿಕೊಂಡು ಹೋಗ್ತಾರೋ ನಾನು ನೋಡೇ ಬಿಡ್ತೀನಿ. ಹೇಳಿ ನನ್ನ ಮಗನೇ, ಈ ರೈತನನ್ನು ಕಟ್ಟಿ ಹಾಕಿ ನೀವು ಹೊಡೆದರೆ ನೀವೇನು ರೌಡಿಗಳ ವೇಸ್ಟ್ ಬಾಡಿಗಳು. ಸರಿನ ಮಾತಾಡಲೇ ಸೊಕ್ಕಿನ ಗೌಡ. ನನಗ ಎಚ್ಚರ ಹೇಳುವ ಎಚ್ಚರಿಕೆ ಮಾತಾಡಿದ್ರೆ ಬೆಚ್ಚ ಬಿಡ್ತಾರೆ ಅಂತ ಹೇಳ್ಕೊಂಡೇನು? ಲೇ ಮಾರ್ಬಿಡಿ, ಇವನ ಮೈ ಸೇರಿ ಬಿಚ್ಚಿ ಬಿಡಿರೋ ಬಾರಿಸರು ಈ ಬಂಡ ಬಡ್ಡಿ ಮಗನನ್ನು. ನಮ್ಮ ದಲಿಯ ಮನೆಗೆ ಬಂದು ನಮಗ ಸಿಕ್ಕಂತ ಮಾಡಿದೆ ಆರಾಮ್ ಕೂಡ.
ಅಲ್ಲೇ ಅಮ್ಮ ಅಮ್ಮ ಅಂತಂದ್ರ ಲೇ ನಾನೇ ಸಿಟ್ಟು ಅಂತಂದ್ರ ನೋಡ್ಲೆ ಇವತ್ತು ಕಾಡ್ ಅಂತ ಇಲ್ಕಲ್ಲ ಸಿಟ್ಲು ಬಡ್ದಲ್ಲ ಅದಕ್ಕೆ ಅಪ್ಪ ನಾನು ಸಿಟ್ಲು ಬಡ್ತೀನಿ ತಾಡಿಲೇ ತಮ್ಮ ಗೋಡ್ರ ನಾನು ಅಂತ ನೋಡ್ಬಿಡ್ಲೇನ್ರಿ ಅಂತೀನಿ ಮಕ್ಕಳು ಈ ರೈತನನ್ನು ಕಟ್ಟಿ ಹಾಕಿ ಈ ತರ ನನ್ನನ್ನು ಹೊಡೆಯುತ್ತೀರಲ್ಲ ನೀವೇನು ರೌಡಿಗಳ ವೇಸ್ಟ್ ಬಾಡಿಗಳು ಕಟ್ಟಿ ಹಾಕಿದ ಈ ನನ್ನ ಹಗ್ಗವನ್ನು ಬಿಚ್ಚಿ ನೋಡಲೇ ಗೆದ್ದ ಈ ರೈತ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕದೆ ಬಿಡುವುದಿಲ್ಲ ಇದೇ ಈ ರೈತನ ರಾಜ್ಯದಲ್ಲಿ ಮಾರ್ಬಿಡಿ ಈ ಕೆಟ್ಟ ಸೋಳೆವನ್ನು ಸೊಟ್ಟು ಹಾಕೋದಕ್ಕೆ ನಮ್ಮ ತೋಟದಲ್ಲಿ ಕಟ್ಟಿಗೆಯನ್ನು ಕೂಡಿ ಹಾಕೋ ಸೊಟ್ಟು ಬರೋಣ ಈ ಕೆಟ್ಟ ರೈತರನ್ನು ಒಳ್ಳೆ ಊರು ಜನ ಲೇ ಧರ್ಮ ಇನ್ನೂ ನಿನ್ನ ಸೊಕ್ಕಾಡಿದಂತೆ ಕಾಣುತ್ತಿಲ್ಲ ನಿನ್ನ ಸೊಕ್ಕಾಡಬೇಕಾದರೆ ನಾನು ತಕ್ಕ ಶಿಕ್ಷೆ ಕೊಡಲೇಬೇಕು ಇನ್ನು ಒಂದು ಏಟು ನನ್ನ ಅಣ್ಣನ ಮೇಲೆ ಬಿದ್ದಿದ್ದಾದರೆ ಮಗನೇ ಇದೇ ಗಂಡು ಕೊಡಲಿಂದ ಇದೇ ಗಂಡು ಕೊಡಲಿಂದ ಇನ್ನನ್ನು ಕತ್ತರು ಸಾಕಿ ಗೌರವದಿಂದ ಈ ಗೌಡನ ಮನೆಗೆ ಬಂದು ಯೋಚಿಸಿ ಸಿಕ್ಕಂತೆ ಮಾತನಾಡಿದರೆ ಇದೇ ಮಣ್ಣಲ್ಲಿ ನಿನ್ನ ಊತ ಹಾಕ್ಬಿಟ್ಟ ಮಗನೇ ಹುಷಾರು ಇದೇ ಮಣ್ಣಲ್ಲಿ ಚಿನ್ನ ಬೆಳೆದು ನಮ್ಮನ್ನು ಊತ ಹಾಕಲು ಬಂದರೆ ನಿಮ್ಮೆಲ್ಲರನ್ನು ಕಣ್ಣಕ್ಕೆತ್ತಿ ಇದೇ ಇದೇ ಜಾತ್ರೆ ಭಿಕ್ಷೆ ಬೇಡಲು ಹತ್ತದಿದ್ದರೆ ಇದೇ ನಮ್ಮೂರ ಶರಣ ಬಸವೇಶ್ವರ ಜಾತ್ರೆ ಭಿಕ್ಷೆ ಪಾತ್ರನ ಕೊಟ್ಟು ಭಿಕ್ಷೆ ಬೇಡಲು ಹತ್ತದಿದ್ದರೆ ನನ್ನ ಹೆಸರು ಗರ್ಜಿಸಿದರೆ ಗಜೇಂದ್ರನೇ ಅಲ್ಲ. ಲೇ ಗಜೇಂದ್ರ ಗೊಂಡೆದಿ ಅಂದ್ಕೊಂಡು ಹಾರಿಡಬೇಡ ಹಾರಿಡಿದೆ ನನ್ನ ಗೊಂಡಿನ ಹೇಟಿಗೆ ಹಾರಿ ಹೋಗುವುದು ನಿಮ್ಮಿಬ್ಬರ ಪ್ರಾಣ ಬಗ್ಸೆ. ಲೇ ನೀತಗೌಡ ನಾನೇ ಪುಂಡನದ್ದು ಪುಂಡ ಅಂತ ನಾನು ತೋರಿಸಿ ನೀನನ್ನು ಗುಂಡು ಹಾಕಲು ಬಂದರೆ ಆ ಬಂದೂಕಿನ ಕೈ ಮುರ್ತದೆ ಮುರಿದು ಹಾಕಿ ನಿಮ್ಮೆಲ್ಲರನ್ನು ಮೊತ್ತ ಹಾಕಿಸಿದ್ದರೆ ನನ್ನ ಹೆಸರು ಘೋಷಿಸಿದರ ಗಜೇಂದ್ರನೇ ಅಲ್ಲ. ಅಪ್ಪ ನೀನು ಕ್ವಾಟ್ಲಿ ನೋಡಿ ನಾನು ಮ್ಯಾಗ ಹೋಗ್ತಿದ್ವಿ ತಮ್ಮ ನಮ್ಮ ಗೌಡ್ರ ಮನೆ ಮ್ಯಾಗ ಹೌದು ತಮ್ಮ ನೀನು ಕ್ವಾಟ್ಲಿ ನೋಡಿದ್ರೆ ಅಂದ್ರೆ ನನಗೆ ಕನಸ್ನ್ಯಾಗ ಬಂದಾಗತ್ಲಿ ಅಪ್ಪ ಕನಸ ಅಂತ ನೋಡ್ರ ಈ ಹುಡುಗ ಭಾಳ ಬಿಡಿಸುತ್ತಾಗ ಅದನ್ನ ಸುಮ್ಮನೆ ಬಿಟ್ಟು ಬಿಡ್ರಿ ಅವನಂತೀನಿ. ಬಂದಿಲ್ಲ ಚಟ್ಟಿ ಕಟ್ಟಿದ ನನ್ನ ಹಣ್ಣನ್ನು ಬೆಳೆಸಿಕೊಂಡು ಹೋಗಲಕ್ಕೆ ಬಂದಿದ್ದೇನೆ. ಸುಮ್ಮನೆ ನಮ್ಮ ಅಣ್ಣನ ಬಿಟ್ಟರೆ ಸರಿ ಇಲ್ಲದಿದ್ದರೆ ನಿಮ್ಮೆಲ್ಲ ಹಾರಿ ಹೋಗುವುದು ನಿಮ್ಮ ಪ್ರಾಣ ವಾಯು. ಯಪ್ಪ ಸಾವುಕಾರ
ಇವ್ ಮತ್ತೆ ಒಳ್ಳೆ ಪ್ರಾಣದ ಪಾನ ಅಂತಂದ್ರಿ ಸುಮ್ಮನೆ ಈಗ ಬಿಟ್ಟು ಬಿಡ್ರಿ ಮತ್ ಮುಂದ್ ವರ್ಷ ಜಾತ್ರೆಗೆ ಬೇಸಿಗೆ ಗಿಡಕ್ಕೆ ಬರ್ತೀರ ಅವ್ನಂತೀನಿ ಸುಮ್ ಬಿಟ್ಟು ಬಿಡ್ರಿ ಅಂತೀನಿ. ಲೇ ರಾಜ ಬೆಚ್ಚ ಬಿಡು ಆ ಬಡವನನ್ನು. ಆಯ್ತು ಏ ಧರ್ಮರಾಜ, ಮತ್ತೆ ನನ್ನ ಮನೆತನದ ಮೇಲೆ ಅನ್ಯಾಯ ಮಾಡಿದಾದರೆ ನಿಮ್ಮೆಲ್ಲರನ್ನ ಮಾನ್ಯ ಮುಗಿಸುವುದಕ್ಕಾಗಿ ಬಂದೇ ಬರುತ್ತಾನೆ ಈ ಕಲಿಯುಗದಲ್ಲಿ ಗಜೆ ಕೇಸರಿ. ಅಣ್ಣ ಬಾ ಹೋಗೋಣ. ತಮ್ಮ ಹೋಗೋಣ. ಹೋಗು ಗಜೇಂದ್ರ ಹೋಗು. ನಿನಗೇನು ಗೊತ್ತಿಳಿಯೋದು ಈ ರೌಡಿ ರಾಜನ ಕುತಂತ್ರ. ಸಮಯ ಸಾಕ್ಷಿ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಹೇಳ. ಹೋಗು ಗಜ ಹೋಗು. ಈ ಸೇಡಿನ ಪ್ರತಿಕಾರ ನಾನು ತೀರಿಸಿಕೊಳ್ಬೇಕಾದರೆ ನಾಳೆ ಆ ಸೂರ ಮಗಳಿಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗ ತೀರುವುದು ಈ ಗೌಡನ ಹಠ. ಆ ನಂತರ ಹಾರಿ ಹೋಗುವುದು ನಿನ್ನ ಘಟ.